ಬೆಳಗ್ಗೆ ಎದ್ದ ಕೂಡಲೇ ಒಂದು 15 ರಿಂದ 20 ಸಲ ಸೀನೋದು, ಮೂಗಲ್ಲಿ ದಳ ದಳ ನೀರು ಇಳಿಯುವಂಥದ್ದು, ಡ್ರೈ ಕಫ್, ಕಣ್ಣು ಕಡ್ತ, ಗಂಟ್ಲು ಕಡ್ತ, ಕಿವಿ ಕಡ್ತ, ಈ ಥರ ಸಾಮಾನ್ಯವಾದ ಏನು ಅಲರ್ಜಿ ಇರುತ್ತೆ, ಇದಕ್ಕೆ ನಾವು ಹೈಪರ್ ಸೆನ್ಸಿಟಿವಿಟಿ ಅಂತ ಕರಿತೀವಿ. ಈ ಥರ ಅಲರ್ಜಿ ಇದ್ದಾಗ ಯೂಶಲಿ ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ. ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಅಜ್ಜ, ಅಜ್ಜಿ ಅಥವಾ ನಿಮ್ಮ ಮಾಮಂದರು ಅಥವಾ ನಿಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ ಯಾರಿಗಾದರೂ ಈ ರೆಸ್ಪಿರೇಟ್ರಿ ಅಲರ್ಜಿ ಇರುತ್ತೆ. ಸೊ ಇದೇ ರೆಸ್ಪಿರೇಟ್ರಿ ಅಲರ್ಜಿಕ್ ಬ್ರಾಂಕೈಟಿಸ್ ಆಗಿ ಕೂಡ ಕನ್ವರ್ಟ್ ಆಗ್ಬೋದು. ಕೆಮ್ಮು, ಸುಯ್ ಸುಯ್ ಶಬ್ದ ಬರುವಂಥದ್ದು ಇದೆಲ್ಲ ಆಗ್ಬೋದು. ಅದೇ ರೀತಿ ಮುಂದುವರೆದು ಬಿಟ್ಟು ಅಸ್ತಮಾ ಕೂಡ ಕನ್ವರ್ಟ್ ಆಗುವಂಥ ಪಾಸಿಬಿಲಿಟಿ ಹೆಚ್ಚಾಗಿರುತ್ತೆ. ಬೀಡಿ ಸೇದೋರಿಗೆ, ಸಿಗರೇಟ್ ಸೇದೋರಿಗೆ ಅವ್ರಿಗೂ ಕೂಡ ಕೆಲವೊಂದೆಲ್ಲ ಅಬ್ಸ್ಟ್ರಕ್ಷನ್ ಡಿಸೀಸ್ಗಳು ಬರುವಂಥ ಪಾಸಿಬಿಲಿಟಿ ಜಾಸ್ತಿ ಇರುತ್ತೆ ಶ್ವಾಸಕೋಶದಲ್ಲಿ. ಯಾರಿಗೆಲ್ಲ ಕಫ ಕಟ್ಕೊಳುತ್ತೆ, ಮೂಗಲ್ಲಿ ನೀರು ಇಳಿಯುತ್ತೆ, ಸೀನ್ ಬರುತ್ತೆ, ಒಣ ಕೆಮ್ಮು, ಅಲರ್ಜಿ ಕೆಮ್ಮು ಬರ್ತಿರುತ್ತೆ, ಕಣ್ಣು ಕಡ್ತ, ಕಿವಿ ಗಂಟ್ಲು ಕಡ್ತ, ಈ ಥರ ಇದ್ದವರು ಆದಷ್ಟು ಫ್ರೀಸ್ಡ್ ಐಟಮ್ಸ್, ಫ್ರಿಜ್ಜಲ್ಲಿಟ್ಟಿರುವಂಥ ಐಟಮ್ಸ್ನ ಕಡಿಮೆ ಮಾಡಿ, ಕೆಲವ್ರಿಗಿನ್ನೇನು ಆಲ್ಮೋಸ್ಟ್ ತುಂಬ ಜನಗಳಿಗೆ ಈ ಸೌತೆಕಾಯಿ ಆಗೋದಿಲ್ಲ, ಐಸ್ ಕ್ರೀಮ್ ಆಗೋದಿಲ್ಲ, ಜ್ಯೂಸಸ್ ಆಗಲ್ಲ, ಫ್ರೂಟ್ ಜ್ಯೂಸಸ್ ಆಗಲ್ಲ, ಬಾಳೆಹಣ್ಣು ಆಗಲ್ಲ, ಆ್ಯಪಲ್ ಆಗಲ್ಲ. ಯಾವ ಹಣ್ಣುಗಳು ನಿಮಗೆ ಅಲರ್ಜಿ ಮಾಡುತ್ತೆ ಅಬ್ಸರ್ವ್ ಮಾಡಿ, ಹಿಂದಿನ ದಿನ ತಿಂದಿರ್ತೀರೋ ಅಥವಾ ಬೆಳಗ್ಗೆ ತಿಂದಿರ್ತೀರೋ ಅಬ್ಸರ್ವ್ ಮಾಡಿ. ಆ ಹಣ್ಣುಗಳನ್ನ ನೀವು ಅವಾಯ್ಡ್ ಮಾಡೋದು ಒಳ್ಳೆಯದು. ಸೌತೆಕಾಯಿ ಅವಾಯ್ಡ್ ಮಾಡೋದು ಒಳ್ಳೆಯದು. ಮಜ್ಜಿಗೆ, ಚೆನ್ನಾಗಿ ಕಡ್ದಿರೋ ಮಜ್ಜಿಗೆ ಅನ್ನಕ್ಕೆ ಹಾಕ್ಕೊಂಡ್ರೆ ಅಲರ್ಜಿ ಆಗಲ್ಲ. ಹಾಗೆ ಏನಾದರೂ ನೀವು ಮೊಸರು ಸಕ್ಕರೆ ತಿನ್ನೋದು, ಮಜ್ಜಿಗೆ ಕುಡಿಯೋದು ಈ ಥರದ್ದೆಲ್ಲ ಮಾಡಿದರೆ ಖಂಡಿತವಾಗಲೂ ಅಲರ್ಜಿ ಆಗುವಂಥ ಪಾಸಿಬಿಲಿಟಿ ಹೆಚ್ಚಾಗಿರುತ್ತೆ. ಆದ್ದರಿಂದ ಈಗ ಯಾರಿಗೆಲ್ಲ ರೆಸ್ಪಿರೇಟ್ರಿ ಅಲರ್ಜಿ ಇದೆ ಅವರು ಈ ಥರದ ಆಹಾರಗಳನ್ನ ಆದಷ್ಟು ತ್ಯಜಿಸೋದು ಒಳ್ಳೆಯದು. ಹಾಗೆ ಉದ್ದಿನ ಕಡ್ಡಿ ಹೊಗೆ ಆಗಿರ್ಬೋದು, ಒಗ್ಗರಣೆ ಹೊಗೆ ಆಗಿರ್ಬೋದು, ಈ ಗುಜರಾತ್ ಬಾಯ್ಲರ್ಸ್ ಅಂತ ಹೊಗೆಗಳಾಗಿರ್ಬೋದು, ಅದೇನಾದರೂ ನಿಮಗೆ ಇದ್ದಲ್ಲಿ, ನಿಮ್ಮ ಮನೇಲಿದ್ದಲ್ಲಿ ಅದನ್ನು ಕೂಡ ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಈ ರೀತಿ ನೀವು ಅವಾಯ್ಡ್ ಮಾಡಿದಷ್ಟು ನಿಮ್ಮ ಆರೋಗ್ಯ ಅಥವಾ ಅಲರ್ಜಿ ಬರುವಂಥ ಪಾಸಿಬಿಲಿಟಿ ತುಂಬ ಕಡಿಮೆ ಇರುತ್ತೆ.